ಮೆಡಿಸಿನ್ ಮುಕ್ತ ಕೋಳಿ ತಿನ್ನಿ. ಕೊನೆಯದಾಗಿ ಸ್ನೇಹಿತರೆ, ಹಾಗಾದರೆ ನಾವೇನು ತಿನ್ನಬೇಕು? ಯಾವ ರೀತಿಯ ಚಿಕನ್ ತಿನ್ನಬೇಕು? ಮೇಡಮ್ ಅಂತೂ ಈಗ ಹೇಳ್ತೀರಾ, ಹೆದರಿಸ್ತೀರಾ, ನೀವು ಕಿಲ್ಲರ್ ಅಂದ್ಬಿಡ್ತೀರಾ, ಹಂಗಂತೀರಾ ಹಿಂಗಂತೀರಾ. ಮತ್ತೆ ಹಾಗಾದರೆ ನಾವೇನು ತಿನ್ನಬೇಕು? ನಮಗೆ ಕೋಳಿ ಬೇಕೇ ಬೇಕು, ಚಿಕನ್ ತಿನ್ನಲೇಬೇಕು, ಊಟ ಸೇರಲ್ಲ ಅಂದ್ಬಿಡ್ತೀರಾ. ಹಾಗಾದರೆ ಏನು ತಿನ್ನಬೇಕು ಅನ್ನುವಂಥ ಪ್ರಶ್ನೆ ನಿಮ್ಮನ್ನು ಕಾಡ್ಬೋದು. ಸ್ನೇಹಿತರೆ, ನನಗೆ ನಿಮ್ಮ ಮೇಲೆ ಯಾವ ದ್ವೇಷವೂ ಇಲ್ಲ. ನೀವು ತಿನ್ನೋದ್ರ ಬಗ್ಗೆ ನನಗೆ ಯಾವ ಒಂದು, ನೀವು ಈ ಮೇಡಮ್ ನಮ್ಮ ತಿನ್ನೋದಕ್ಕೆ ಕಲ್ಲು ಹಾಕ್ತಾರೆ ಅಂತ ಹೇಳ್ತೀರಲ್ಲ, ಖಂಡಿತ ನೀವು ತಿನ್ನಬಾರ್ದು ಅನ್ನುವಂಥ ಯಾವ ಉದ್ದೇಶವೂ ನನಗಿಲ್ಲ. ಆದರೆ ತಿನ್ನುವಾಗ ಆರೋಗ್ಯಪೂರ್ಣವಾದ ಆಹಾರ ತಿನ್ನೋಣ. ಆ ಆಹಾರ ನಮ್ಮ ದೇಹ, ನಮ್ಮ ಆಯಸ್ಸನ್ನು ಹೆಚ್ಚು ಮಾಡಲಿಕ್ಕೆ ಸಹಕಾರಿಯಾಗಿರಬೇಕು. ಅದು ಬಿಟ್ಟು ನಮಗೆ ಇನ್ನಷ್ಟು ರೋಗ ಕೊಟ್ಟು ನಮ್ಮ ಆಯಸ್ಸನ್ನು ಕಡಿಮೆ ಮಾಡಿ, ನಮಗೆ ಮಾತ್ರ ಅಲ್ಲ ಮನೆಯವರಿಗೆಲ್ಲ ಟೆನ್ಷನ್ ಕೊಡುವಂಥ ಆಹಾರ ಆಗಬೇಕಾ ಅನ್ನುವಂಥ ಒಂದೇ ಒಂದು ಕಾರಣಕ್ಕೆ, ಆ ಜಾಗೃತಿ ಮೂಡುವ ಸಲುವಾಗಿಯೇ ನಾವು ಈ ಎಪಿಸೋಡನ್ನು ಮಾಡ್ತಿರೋದು. ನೋಡಿ ಸ್ನೇಹಿತರೆ, ಈ ಕುಕ್ಕುಟೋದ್ಯಮಕ್ಕೆ ಸರ್ಕಾರ ಸ್ಟ್ರಿಕ್ಟಾಗಿ ಒಂದು ನಿಯಂತ್ರಣವನ್ನು ತರಲೇಬೇಕಾಗಿದೆ. ಏನಂದರೆ, ಯಾವುದೇ ಕಾರಣಕ್ಕೂ ಕೂಡ ಆ್ಯಂಟಿಬಯೋಟಿಕ್ಗಳನ್ನು ಬಳಸದೆ ನ್ಯಾಚುರಲ್ ಆಗಿ ಸಾಕಷ್ಟು ಔಷಧಿಗಳು ಸಿಗ್ತಾ ಇವೆ, ಸಾಕಷ್ಟು ಪ್ರಯೋಗಗಳು ಆಗಿವೆ. ಅದಕ್ಕೊಂದು ನಿಯಂತ್ರಣ ಹಾಕಲಿ. ನೋಡಿ, ಒಂದಿಷ್ಟು ಪ್ರಮಾಣದಲ್ಲಿ ಆ್ಯಂಟಿಬಯೋಟಿಕ್ ಇದ್ದರೆ ಅದನ್ನು ಸಹಿಸ್ಕೊಳ್ಳುವಂಥ, ಅದನ್ನು ಬೇಯಿಸಿದಾಗ ಅಥವಾ ಬೇರೆ ಬೇರೆ ವಿಧಾನದಲ್ಲಿ ಅದು ಕಡಿಮೆ ಪ್ರಮಾಣದ, ಅದರ ಏನು ಪ್ರಭಾವ ಇದೆಯಲ್ಲ ಅದು ಕಡಿಮೆ ಆಗುತ್ತೆ. ಆದರೆ ಏನು ಗೊತ್ತಾ, ಈ ಉದ್ಯಮಗಳು ಸ್ವಾರ್ಥಕ್ಕೋಸ್ಕರ ಎಷ್ಟು ತೂಕ ಜಾಸ್ತಿ ಆಗುತ್ತೆ, ಎಷ್ಟು ಕೋಳಿಗಳು ಜೀವಂತವಾಗಿರುತ್ತೆ, ಅಷ್ಟು ಲಾಭ ಅನ್ನೋ ಕಾರಣಕ್ಕೋಸ್ಕರ ಬೇಕಾಬಿಟ್ಟು ಈ ಆ್ಯಂಟಿಬಯೋಟಿಕ್ಗಳನ್ನು ಬಳಸ್ತಾರೆ. ಅಂದರೆ ರೋಗ ನಿರೋಧಕ ಔಷಧಿಗಳನ್ನು ಬಳಸ್ತಾರೆ. ಇದಕ್ಕೆ ನಿಯಂತ್ರಣ ಹಾಕಬೇಕು, ಇದಕ್ಕೆ ತಡೆ ಹಾಕಬೇಕು. ಆವಾಗ ಒಂದಿಷ್ಟು ನಾವು ದುಷ್ಪರಿಣಾಮವನ್ನು ಕಡಿಮೆ ಮಾಡ್ಬೋದು. ಹಾಗಾಗಿ ನೀವು ಒಂದು ವೇಳೆ ಕೋಳಿಯನ್ನು ತಗೊಳ್ಳೋಕೆ ಹೋಗ್ತೀರಂದರೆ, ನಮ್ಮ ಇಂಡಿಯಾದಲ್ಲಂತೂ ಅಂಥ ಕ್ರಮಗಳಿಲ್ಲ. ಯಾಕಂದರೆ ನಾವೇನಿದ್ರೂ ಕೂಡ ಕೋಳಿ ಅಂಗಡಿಗೆ ಹೋಗ್ತೀವಿ, ಅವನು ಕೋಳಿ 2 kg ಅಂತೀವಿ, ಅವನು ಆ ಕೆಜಿನ ಹಾಕ್ತಾನೆ, ತೊಗೊಂಡು ಬರ್ತಾನೆ. ನಮಗೆ ಅದು ಆ್ಯಂಟಿಬಯೋಟಿಕ್ ಇದೆಯಾ ಇಲ್ವಾ, ಗೀಬುಲ್ ಅದು ಇನ್ನೂ ಬಂದಿಲ್ಲ ಸಿಸ್ಟಮ್, ಹೌದು ತಾನೆ? ಸೊ ಆದರೆ ಆದಷ್ಟು ನಾಟಿ ಕೋಳಿಗಳನ್ನು ಬಳಸಿ. ಈ ನಾಟಿ ಕೋಳಿಗಳು ಸ್ವಚ್ಛಂದವಾಗಿ ಓಡಾಡಿಕೊಂಡು ಹೆಚ್ಚಾಗಿ ಅವುಗಳಿಗೆ ಬೇಕಾದ ಪ್ರಕೃತಿಯಲ್ಲಿರುವಂಥ ಹುಳ ಹುಪ್ಪಟೆ ಅದು ಕಾಳು ಈಳು ತಿಂದು ಬದುಕಿರ್ತವೆ. ಅವುಗಳು ತುಂಬ ಆರ್ಗ್ಯಾನಿಕ್ ಆಗಿ ಇರ್ತವೆ. ಹಾಗಾಗಿ ಆದಷ್ಟು ನಾಟಿ ಕೋಳಿಗಳನ್ನು ಪ್ರಿಫರ್ ಮಾಡಿ. ಆದರೆ ನೀವು ಇನ್ನೂ ಪ್ರಶ್ನೆ ಕೇಳ್ಬೋದು, ಮೇಡಮ್ ನಾಟಿ ಕೋಳಿಯಲ್ಲಿ ಈಗ ನಕಲಿ ಬಂದಿಲ್ವ ಅಂತ. ಬಂದಿದೆ, ಅಲ್ಲೂ ಕೂಡ ಕಲರ್ ರೀತಿಯಲ್ಲಿ ಅಥವಾ ಇಂಥ ಆ್ಯಂಟಿಬಯೋಟಿಕ್ಗಳನ್ನು ಕೊಟ್ಟು ಬೆಳೆಸುವಂಥ ಪ್ರಕ್ರಿಯೆಯೂ ಬೆಳೆದಿದೆ. ಹಾಗಾಗಿ ಒಂದಂದರೆ ನೀವು ದಿನಾ ಕೋಳಿಯನ್ನು ತಿನ್ನೋದು, ಬ್ರಾಯ್ಲರ್ ಚಿಕನೇ ಬೇಕು. ಈಗಿನ ಮಕ್ಕಳಿಗೆ ನಾಟಿ ಕೋಳಿ ಇಷ್ಟ ಆಗಲ್ಲ, ಯಾಕಂದರೆ ಅದರಲ್ಲಿ ಎಲುಬಿರುತ್ತೆ, ಮಾಂಸ ಇರಲ್ಲ ಅನ್ನೋ ಕಾರಣಕ್ಕೋಸ್ಕರ ಅದು ಇಷ್ಟಪಡಲ್ಲ. ಆದರೆ ಆದಷ್ಟು ನಾಟಿ ಕೋಳಿಗೆ ಪ್ರಿಫರ್ ಮಾಡಿ. ಹೇಳಿ ಅವರಿಗೆ, ನೋಡು ಇಂತಿಂಥ ದುಷ್ಪರಿಣಾಮ ಇದೆ, ಇದರಿಂದ ಈ ರೀತಿ ತೊಂದರೆ ಆಗುತ್ತೆ, ಹಾಗಾಗಿ ನೀವು ಆದಷ್ಟು ನಾಟಿ ಕೋಳಿಯನ್ನೇ ತಿನ್ನೋಣ ಅಂತ ನಾಟಿ ಕೋಳಿಯನ್ನೇ ತಿನ್ನಿ. ನೀವು ವಾರ ಇಡೀ ತಿನ್ನೋದಕ್ಕಿಂತ ವಾರದಲ್ಲಿ 1 ಸಲನೋ ಅಥವಾ ತಿಂಗಳಿಗೆ 2 ಸಲನೋ ಈ ರೀತಿಯ ಹ್ಯಾಬಿಟನ್ನು ಮಾಡಿದ್ರೆ ಒಳ್ಳೆಯದು. ಇಲ್ಲದಿದ್ದರೆ ಇದೇ ರೀತಿ ನಿತ್ಯ ನೀವು ಕೋಳಿಯನ್ನು, ಮೆಡಿಸಿನ್ ಯುಕ್ತ ಕೋಳಿಯನ್ನು ತಿಂತಾ ಹೋದರೆ ಆರೋಗ್ಯ ಹಾಳಾಗೋದ್ರಲ್ಲಿ ಅನುಮಾನವೇ ಇಲ್ಲ.